ನನಗೆ ತುಂಬಾ ಹಸಿವಾಗುತ್ತಿದೆ. ಎಲ್ಲರೂ ನಾಳೆ ಬಾ ಎಂದು ಬರೆದಿದ್ದಾರೆ. ಅಂದರೆ ಅವರು ಇಲ್ಲವೇ ಈ ಮನೆಯಲ್ಲಿ? ನೋಡೋಣ. ನನ್ನ ಹಸಿವನ್ನು, ನನ್ನ ದಾಹವನ್ನು ತೀರಿಸಲು ನಾನು ಹುಡುಕಿಕೊಂಡು ಹೋಗುತ್ತೇನೆ. ಆಹಾ, ಯಾರು ನನ್ನ ಆಹಾರವನ್ನು ಇಟ್ಟಿದ್ದಾರೆ ಎಂದು ಬರೆದಿದ್ದಾರೆ. ಹಾಗಾದ್ರೆ ಒಳಗೆ ಹೋಗೋಣವೇ? ಯಾರ ಡೋರ್ ತಟ್ಟಾಕತ್ತಾರಂದ್ರೆ ಇಷ್ಟೊತ್ನಾಗ ಅಂತಂದ್ರೆ ದೆವ್ವನ ಬಂದಿರ್ತೈತಿ. ಇರ್ಲಿ ಇರ್ಲಿ. ಯಾರ ಬಾಗಿಲು ತಟ್ಟಾಕತ್ತಾರಲ್ಲ, ರಾತ್ರಿ 12 ಆಗಕ್ಕೆ ಬಂತು. ಇಷ್ಟೊತ್ನಾಗ ಯಾರು ಬಂದಿರ್ಬೇಕು? ಆಕಿಗೆ ಬಾಡಿಗೆ ಕೊಡು ಅಂತ ಹೇಳಿದ್ನಿಲ್ಲ. ಇರ್ಲಿ ಬಿಡು, ರಾತ್ರಿ ಬಂದ್ರೇನು ಬಾಡಿಗೆ ಬಂದ್ರೆ ಸಾಕು. ನನಗಂತೂ ಲಕ್ಷ್ಮಿ ಮನ್ಯಾಗ ರಾತ್ರಿ ಬಂದ್ರೇನ ಹಗಲಿ ಬಂದ್ರೇನ ಬಾಡಿಗೆ ಅಂತೂ ಬರ್ಬೇಕು ಅಷ್ಟ. ಅಯ್ಯೋ, ಅದೃಷ್ಟ ಲಕ್ಷ್ಮಿ ಬಂದಿದ್ದಾಳಂದ್ರೆ ಈ ದೆವ್ವ ಬಂದು ಮುಂದೆ ಅಂತೈತಲ್ಲಪ್ಪ. ನಾನು ನಾಳೆ ಬಾ ಅಂತ ಬರ್ದಿದ್ನಲ್ಲ, ಮತ್ತ್ಯಾಕೆ ಬಂತಿದ್ದು? ನನ್ನ ಅದೃಷ್ಟನೋ ದುರಾದೃಷ್ಟನೋ ಮುಂದೆ ಬಂದು ನಿಂತು ಬಿಟ್ಟೈತಲ್ಲ. ಅಷ್ಟು ಹೇಳಿದ ತಕ್ಷಣ ದೆವ್ವ ಆಕಿನ ಕರ್ಕೊಂಡು ಹೋಗ್ತಾ ಇತ್ತು. ಹಳ್ಳಿ ಜನ ಎಲ್ಲ ನೋಡ್ತಾ ಇದ್ರು ಕೂಡ ಯಾರೂ ಆಕಿ ಸಹಾಯಕ್ಕೆ ಬರಲಿಲ್ಲ. ಯಾಕಂತಂದ್ರೆ ದೆವ್ವ ನೋಡಿ ಎಲ್ಲರಿಗೂ ಅಂಜಿಕೆ ಬರೋದಂತೂ ಸಹಜನೇ. ಎಲ್ಲರೂ ನೋಡಿ ತಮ್ಮ ಪಾಡಿಗೆ ತಾವು ಹೋಗುತ್ತಿದ್ದರು ಅಷ್ಟೇ. ಏನ್ ಬೇಕು ಕೇಳಿ, ಎಲ್ಲ ಕೊಡ್ತೀನಿ. ನನ್ನ ಬಿಟ್ಬಿಡು. ನಿನ್ನ ಬಂಗಾರ ಒಡವಿ ನನ್ನ ಆಸ್ತಿ ಎಲ್ಲ ನಿನ್ನ ಹೆಸರಲ್ಲೇ ಬರೀತೀನಿ. ನಾನು ಬಿಟ್ಬಿಡು, ಪ್ಲೀಸ್ ಬಿಟ್ಬಿಡು. ಅಬ್ಬಾ ದೇವ್ರೆ, ಅಂತೂ ಇಂತೂ ನನ್ನ ದುರಾಸೆ ಹೆಂಡತಿನ ಕರ್ಕೊಂಡು ಹೋದೆಲ್ಲ ಭಾಳ ಖುಷಿ ಆಗತೈತಿ ನನಗಂತೂ. ಮಾವ ಮಾವ, ಏನಿದೆ ಶಬ್ದ? ಏನೋ ಹೊರಗೆ ಕರ್ಕಶವಾದ ಶಬ್ದ ಬರ್ತಿದೆ. ಏನಾಯ್ತು? ಅಪ್ಪ ಅಪ್ಪ, ಅಮ್ಮ ಎಲ್ಲಿ ಕಾಣ್ತಾನೆ ಇಲ್ಲ. ಏನು ಶಬ್ದ ಕೇಳ್ತಿದೆ ಹೊರಗಡೆ. ಏನಾಯ್ತು ಏನಾಯ್ತು ಏನಾಯ್ತೆ? ನೀನ್ಯಾಕೆ ಇಲ್ಲಿ ನಿಂತಿದೀಯಾ? ಅಮ್ಮ ಎಲ್ಲಿ? ಕಣೆ, ನಿನ್ನ ದುರಾಸೆ ತಾಯಿಯನ್ನು ಆ ದೆವ್ವ ಎತ್ತಿಕೊಂಡು ಹೋಯಿತು. ಅದು ಹೆಂಗೆ ಸಾಧ್ಯ ಅಪ್ಪ? ಅವ್ವ ನೋಡಿದ್ರೆ ನಾಳೆ ಬಾ ಅಂತ ಬರ್ದಿದ್ಲಲ್ಲ. ನಿಂದರು, ನಾವು ಒಂದು ಮಾತು ಊರವ್ರನ್ನೆಲ್ಲ ಕೇಳ್ಕೊಂಡು ಬರ್ತೀನಿ. ಅದು ಹೆಂಗೆ ಅಳಸಾಕ್ಯಾರ ಇದನ್ನೆಲ್ಲ ಅಂಥೇಳಿ. ಮಗನ ನಿಂದರು, ಊರವ್ರಿಗೆ ಏನು ಕೇಳಕ್ಕೆ ಹೋಗ್ಬೇಡ. ಯಾಕಂದ್ರೆ ಅದನ್ನ ಅಳಸಾಕಿದ್ದು ನಾನ. ನಿಮ್ಮವ್ವ ನೀನು ಹೆಂಡತಿ ಕೊಡೋಕೆ ಆಟಕ್ಕೆ ಆಕಿ ತಡ್ಕೊಳಕ್ಕಾಗಲ್ದಕ್ಕೆ ನಾನ ಮಾಡೀನಿ ಅಂತದು. ಇಲ್ಲ ಮಾವ, ನೀವು ಈ ತರ ಮಾಡ್ಬಾರ್ದಾಗಿತ್ತು. ಯಾಕಂದ್ರೆ ಅತ್ತಿ ಏನೋ ತಪ್ಪು ಮಾಡಿದ್ರು ಅವ್ರಿಗೆ ಈ ತರ ಶಿಕ್ಷೆ ಕೊಡೋದು ನನಗೇನು ಸರಿ ಅನಿಸ್ಲಿಲ್ಲ. ಇವಾಗ ಏನ್ ಮಾಡೋದು, ನೆಕ್ಸ್ಟ್ ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಆ ದೆವ್ವ ಏನಾದ್ರೂ ಮಾಡ್ಬಿಟ್ರೆ ಅತ್ತೆಗೆ, ನಾನಂತರೂ ಬೆಳಗಿನ ಜಾವದ ತನಕ ಕಾಯ್ಕೊಂತ ಕುಂದ್ರಕ್ಕಾಗಲ್ಲ. ಇದಕ್ಕೇನಾದ್ರು ಒಂದು ದಾರಿ ಹುಡುಕ್ಬೇಕು. ಆ ಜಾಗ ಹುಡುಕೊಂಡು ನಾನು ಹೋಗ್ತೀನಿ. ನಮ್ಮ ಅತ್ತೆನ ಕಾಪಾಡೇಬೇಕು. ಇಲ್ಲ ಅಂತಂದ್ರೆ ನಮ್ಮ ಅತ್ತೆಗೆ ಏನಾದ್ರೂ ಆದ್ರೆ ನಾನು ಹೋಗ್ತೀನಿ ಮಾವ. ನನ್ನನ್ನು ತಡಿಬೇಡ್ರಿ ಯಾರು. ನನ್ನ ಸೊಸೆನ ಕಾಪಾಡಪ್ಪ ದೇವ್ರೆ. ಆಕೆ ಎಲ್ಲೇ ಇದ್ರು ಆರಾಮಾಗಿರ್ಲಿ. ಹಿಂಗ ಸರಿತಾ ಏನ್ ಮಾಡ್ತಾಳ, ಅವ್ರ ಅತ್ತಿನ ಹುಡುಕೊಂಡ ಎಲ್ಲಾ ದಿಕ್ಕಿನಲ್ಲೂ ಹುಡುಕೊಂತ ಹೋಗ್ತಾಳ. ಹಂಗ ಹುಡುಕೊಂತ ಎಲ್ಲಿ ನೋಡಿದ್ರು ಎಲ್ಲಿ ಕಾಣಂಗಿಲ್ಲ. ಕಾಡಿನೊಳಗೆ ಪ್ರವೇಶ ಪಡಿತಾಳ. ಕಾಡಿನೊಳಗೆ ಪ್ರವೇಶ ಪಡಿದ ತಕ್ಷಣ ಏನೋ ಒಂದು ಶಬ್ದ ಕೇಳುತ್ತೆ. ಆ ಶಬ್ದವನ್ನು ಅಲಿಸ್ತಾ ಆ ಜಾಗಕ್ಕೆ ಹೋಗ್ತಾಳ. ನೋಡ್ದೆವ್ವ, ನೀನು ನಮ್ಮ ಅತ್ತಿನ ಬಿಟ್ಟು ಬಿಡಬೇಕಂದ್ರೆ ನನ್ನನ್ನು ಆಹಾರವಾಗಿ ತಗೊಂಡ್ಬಿಡು. ನಮ್ಮ ಅತ್ತಿ ಏನು ತಪ್ಪು ಮಾಡಿಲ್ಲ, ಅವಳಿಗೇನು ಮಾಡಕ್ ಹೋಗ್ಬೇಡ. ಬೇಕಾದ್ರೆ ನನ್ನನ್ನು ತಿಂದ್ಬಿಡು. ನಿನಗೆ ಊಟ ಬೇಕಲ್ಲ, ನನ್ನನ್ನು ತಗೋ, ಸರಿನಾ? ಅಲ್ಲ, ನನ್ನ ಸೊಸೆ ಎಷ್ಟು ಒಳ್ಳೆಯವಳು. ನಾಕಿಗೆ ಎಷ್ಟು ಕಾಟ ಕೊಟ್ಟೆ, ಆದರೂ ಆಕೆ ನನ್ನನ್ನು ಉಳ್ಸಾಕಂತ ಇಲ್ಲಿ ತನ ಬಂದಾಳಲ್ಲ. ನಾನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅನಿಸ್ತಿದೆ. ಇಷ್ಟು ದಿವಸ ಅವಳನ್ನ ಅರ್ಥನೇ ಮಾಡ್ಕೊಳ್ಳಿಲ್ಲ ನಾನು. ಸರಿತಾ, ಹಂಗ ಅನ್ನಕ್ ಹೋಗ್ಬೇಡ. ಏ ದೆವ್ವ, ನನ್ನನ್ನು ತಗೋ. ನನ್ನ ಸೊಸಿಗೆ ಏನು ಮಾಡಕ್ ಹೋಗ್ಬೇಡ. ಯಾಕಂದ್ರೆ ನನ್ನ ಸೊಸಿ ತುಂಬಾ ಒಳ್ಳೆಯವಳು. ನಾನು ಕೆಟ್ಟ ಹೆಂಗಸು. ನಾನು ಬರೀ ಎಲ್ಲ ದುಡ್ಡು ದುರಾಸೆಗಳಿಗೆ ಆಸೆ ಪಟ್ಟವಳು ಜಾಸ್ತಿ. ಸೇರಿ ನನ್ನ ಜೊತೆ ಆಟ ಆಡ್ತಿದ್ದೀರಾ? ನನ್ನನ್ನ ಇಬ್ಬರನ್ನು ತಿಂದ್ಬಿಡ್ತೀನಿ, ಹುಷಾರು. ಅಯ್ಯೋ, ಏನಿದು? ಊರು ಜನ ಇಲ್ಲ, ಇಲ್ಲೇ ಬರ್ತಿದೆ. ನಾನು ಓಡಿ ಹೋಗಬೇಕು, ಇಲ್ಲವಾದರೆ ನನ್ನನ್ನು ಹಿಡಿದುಕೊಳ್ಳುತ್ತಾರೆ. ಊರಿನ ಜನ ಮತ್ತು ವಿಮಲಾ ಗಂಡ ಹಾಗೂ ಮಾವ ದೆವ್ವಿನ ಕಡೆಗೆ ಬರುತ್ತಾರೆ. ಯಾರು ಇಲ್ಲಿ ಬರಬೇಡಿ. ನೀವು ಬಂದರೆ ನಾನು ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ಈಗ ಹೋಗುತ್ತೇನೆ. ಮುಂದಿನ ಸರಿ ಬಂದು ಎಲ್ಲರನ್ನೂ ನಾಶ ಮಾಡುತ್ತೇನೆ, ಗೊತ್ತಿರಲಿ. ಸರಿತಾ, ನಿನ್ ಧೈರ್ಯ ಮೆಚ್ಚಬೇಕಾಗಿದ್ದ ಮಗಳ. ಯಾಕಂದ್ರೆ ಊರ್ನವ್ರಿಗೆ ಇಷ್ಟು ಜನ ಇದ್ರು ಯಾರಿಗೂ ಆಗಿಲ್ಲ. ಸ್ವತಃ ನಮ್ಮಿಬ್ಬರಿಗೂ ಆಗಿಲ್ಲ. ಗಂಡ್ಮಕ್ಳಾಗಿ ನಾವು, ಹೆಣ್ಮಗಳಾಗಿ ನಿನ್ನ ಧೈರ್ಯನ ನಾವು ಮೆಚ್ಚಿದೀವಮ್ಮ. ನೋಡು ನೀ ಆಕಿಗೆ ಎಷ್ಟು ಕಾಟ ಕೊಟ್ಟಿ. ಆಕಿ ಬಂಗಾರ ತಗೊಂಡ್ ಬಾ ಅಂದಿ, ಆಕಿ ಕೆಲಸ ಹಚ್ತಿದ್ದಿ. ನೀ ಎಷ್ಟೇ ಕಾಟ ಕೊಟ್ಟರು ಆಕಿ ನಿನ್ನನ್ನು ಕಾಪಾಡಕ ಎಷ್ಟು ಧೈರ್ಯ ತಗೊಂಡ್ಲು. ನೋಡಕ್ಕಿ ಒಂದಿಟ ತನ್ನ ಪ್ರಾಣನೂ ಲೆಕ್ಕಿಸ್ದ ಬಂದ್ಲು. ಒಂದೀಟಾದ್ರೂ ಈಗಾದ್ರೂ ಅರ್ಥ ಮಾಡ್ಕೊ ಒಬ್ಬರನ್ನ.
ಅಮ್ಮ ನಿನ್ನಿಂದಾಗಿ ಊರಿಗೂ ಚಲೋ ಆಯ್ತು ನಮಗೂ ಚಲೋ ಆಗೈತಿ. ಸಸಿ ಮುದ್ದ ನನ್ನನ್ನು ಕ್ಷಮಿಸ್ಬಿಡುವ. ಇನ್ಮೇಲಿಂದ ನನ್ನಿಂದ ನಿನಗೆ ಯಾವ ತೊಂದರೆನೂ ಆಗಂಗಿಲ್ಲ. ನಿನ್ನನ್ನು ನನ್ನ ಮಗಳ ಥರ ನೋಡ್ಕೊತೀನಿ ನಾನು. ಅತ್ತೀರಿ, ನೀವು ನನಗಿನ್ನ ದೊಡ್ಡವರು, ನೀವು ಕ್ಷಮೆ ಕೇಳೋದು ತಪ್ಪಾಗುತ್ತ. ಇದರಿಂದ ನಾವೆಲ್ಲರೂ ಏನು ಕಲಿಬೇಕಪ್ಪ ಅಂತಂದ್ರೆ, ಸೊಸೆ ನಮ್ಮನೆ ಬಂದಿರ್ತಾಳ, ಅವ್ರು ಬೇರೆಯವ್ರ